ಬ್ಯೂಟಿಫುಲ್ ಮೀಟಿಂಗ್ ಡೇ ನಾವು. ಬಟ್ ಅದಕ್ಕಿಂತ ಮುಂಚೆ ಮತ್ತೆ ಗಿರೀಶ್ ಸರ್ಗೆ ಎಷ್ಟು ಥ್ಯಾಂಕ್ಸ್ ಹೇಳಬೇಕು, ಬಿಕಾಸ್ ಕರೆಕ್ಟಿಂಗ್ ಆಲ್ ದ ವಿಐಪಿಸ್ ಹಿಯರ್, ಕರೆಕ್ಟಿಂಗ್ ಆಲ್ ದ ಸೆಲೆಬ್ರಿಟೀಸ್ ಹಿಯರ್, ಇಟ್ ಇಸ್ ನಾಟ್ ಅಟ್ ಆಲ್ ಅ ಸಿಂಪಲ್ ಟಾಸ್ಕ್. ಇವತ್ತಿನ ಈ ಬ್ಯುಸಿ ಶೆಡ್ಯೂಲ್ ಅಲ್ಲಿ ಎಲ್ಲರೂ ಥಿಯೇಟರ್ ಬರದೆ ತುಂಬಾನೇ ರೇರ್ ಆಗಿದೆ. ಅಂತದ್ರಲ್ಲಿ ನಮಗೆ ಥಿಯೇಟರ್ ಬನ್ನಿ ಅಂತ ಒಂದು ಪ್ಲಾಟ್ಫಾರ್ಮ್ ಕೊಟ್ಟು ಅದೇ ರೀತಿ ಒಂದ್ ಒಳ್ಳೆ ಅವಾರ್ಡ್ಸ್ ನ ಮಾಡೋದು ಸುಮ್ಮನೆ ತಮಾಷೆ ವಿಚಾರ ಅಲ್ಲ, ಆರ್ಟಿಸ್ಟ್ ಗೆ ಒಂದ್ ಒಳ್ಳೆ ರೆಕಗ್ನೈಸೇಷನ್ ಕೊಡುವಂತ ಅಂತ ಇನ್ನಷ್ಟು ಮೆರುಗಿನ ಕೊಡುವಂತ ಕೆಲಸ ಗಿರೀಶ್ ಸರ್ ಮಾಡ್ತಾ ಇದ್ರೆ. ಸೊ ಮತ್ತೊಮ್ಮೆ ಪುಡಿ ಹ್ಯಾಂಡ್ಸ್, ನೌ ಪುಟ್ ಎವ್ರಿವನ್ ಹ್ಯಾಂಡ್ಸ್, ಜಾಯಿನ್ ಯುವರ್ ಹ್ಯಾಂಡ್ಸ್ ಫಾರ್ ಗಿರೀಶ್ ಗೌಡ. ಥ್ಯಾಂಕ್ ಯು ಸರ್, ಪ್ಲೀಸ್ ಮೇಕ್ ಸಮ್ ನಾಯ್ಸ್. ಆರ್ ಯು ರೆಡಿ ಟು ವಾಚ್? ಯೆಸ್, ಲವ್ಲಿ. ಕ್ಯಾನ್ ವಿ ಹ್ಯಾವ್ ಅ ವಿಪಿ ಪ್ಲೀಸ್? ತಗೊಂಡು ಈ ತರದ ಫಂಕ್ಷನ್ ಮಾಡ್ತಾರೆ ಮಾತಾಡಿಲ್ಲ, ಇದೇ ಪುಷ್ಪ ಮಾತಾಡ್ತಾ ಇರೋದು. ತುಂಬಾ ಚಿಕ್ಕ ಇಪ್ಪತ್ತ ಎರಡು ಡ್ರಾಪ್ ಆಗ್ತಿದೆ ಕಾಲು ಕಡೆಗಡ ಅಂತ ಇಲ್ಲ. ಯಾರತ್ರ ಪ್ರೊಡ್ಯೂಸರ್ ಹತ್ರ ಹೋಗ್ಬೇಕು ಅಂದ್ರೆ ಮೀಟ್ ಇರ್ಬೇಕು, ಏನೆಲ್ಲ ಮಾಡಿದ್ಯಾ, ಪ್ರೂಫ್ ಇದೆಯಾ, ಸೋರ್ಸು ಬಾ ಅಂತಾರೆ. ಒಬ್ಬ ಕಲಾವಿದ ಊಟ ಮಾಡಿದ ಒಂದ್ ವಾರ ಇರ್ತದೆ, ನೀರ್ ಕುಡಿದ ಒಂದ್ ದಿನ ಇರ್ತದೆ, ಉಸಿರಾಡಿದ ಪ್ರಾಣಾಯಾಮ ಮಾಡ್ಬೇಕಾದ್ರೆ ಅಣ್ಣವ್ರ ತರ ಅರ್ಧ ಅರ್ಧ ಗಂಟೆ ಇರ್ತಾರೆ. ಬಟ್ ನಿಮ್ ಚಪ್ಪಲ್ ಇದೆ ಇಂತ ಕಲಾವಿದ ಒಂದ್ ನಿಮಿಷ ಇರಕ್ಕಲ್ಲ, ದಯವಿಟ್ಟು ಜೋರ ಕೊಡಿ ಚಪ್ಪಲ್. ಥ್ಯಾಂಕ್ ಯು, ಥ್ಯಾಂಕ್ ಯು, ಧನ್ಯವಾದಗಳು. ಧನ್ಯವಾದಗಳು. ಇದು ನಮ್ಮ ಮೊದಲೇ ಸಿನಿಮಾ ಅಮೃತಗಳಿಗೆ ಅಂತ. ಆಕ್ಚುಲಿ ನನ್ನ ಪ್ರೊಡ್ಯೂಸರ್ ತಮ್ಮ ಆಕ್ಟರ್ ಆಗಿ ಸಿನಿಮಾ ಚಿತ್ರಸಂತೆ ಅವಾರ್ಡ್ ಗಿರೀಶ್ ಗೌಡ. ಥ್ಯಾಂಕ್ಸ್. ಈ ಜರ್ನಿನಲ್ಲಿ ನಮಗೆ ಸ್ಟೇಟ್ ಅವಾರ್ಡ್ ಸಿಕ್ಕಿದ್ರು, ಮೊದಲೇ ಅವಾರ್ಡ್ ಚಿತ್ರಸಂತೆ ಸಿಕ್ಕಿದ್ರು. ಸೊ ಅದಕ್ಕೆ ತುಂಬಾ ಖುಷಿ ಆಗ್ತದೆ. ಥ್ಯಾಂಕ್ ಯು ಸೋ ಮಚ್. ನಾನು ಚಿಕ್ಕ ವಯಸ್ಸಿಂದ ನಾನು ಕಲಿಸ್ಕೊಂಡಿದ್ದು ಆಕ್ಟರ್ ಆಗ್ಬೇಕು ಅಂತ. ಅದಕ್ಕಿಂತ ಏನಾದ್ರೂ ಆಲ್ಟರ್ನೇಟ್ ಕರಿಯರ್ ಅಂತ ನಮ್ಗೆ ಯಾವ್ದು ಯೋಚನೆ ಮಾಡಿಲ್ಲ. ಲೈಫ್ ತುಂಬಾ ಕ್ಲಾರಿಟಿ ಇರಬೇಕು, ಕ್ಲಾರಿಟಿ ಇಲ್ದಿದ್ರೆ ಏನು ಅಚೀವ್ ಮಾಡಕ್ ಆಗಲ್ಲ. ಈಗಿನ ಯೂತ್ ಗೆ ಹೇಳಕ್ ಇಷ್ಟಪಡ್ತೀನಿ, ಇನ್ನೊಂದಷ್ಟು ಸಾಧನೆಗಳನ್ನ ಮಾಡೋದಿದೆ, ಅದಾದ ನಂತರ ಈ ಪ್ರಶಸ್ತಿ ತಗೊಂಡಿದ್ರೆ ಚೆನ್ನಾಗಿತ್ತು. ಇಲ್ಲಿ ಇದನ್ನ ಸ್ಫೂರ್ತಿಯಾಗಿ ಇಟ್ಕೊಂಡು ಈ ಕ್ಷಣದಿಂದ ಕೆಲಸ ಮಾಡಲು ಪ್ರಯತ್ನ ಮಾಡ್ತೀನಿ. ಬಹುಶಃ ಏನ್ ಅವಾರ್ಡ್ ಕೊಟ್ಟರು ಅದಕ್ಕಿಂತ ಹೆಚ್ಚು ಖುಷಿ ಅಂಬರೀಶ್ ಫೋಟೋ ಹಾಕಿದ್ದಾರೆ. ಸಿಂಗಾಪುರ್ ಲಿಂಕ್ ಮಾಡಿದ್ರು ಒಳ್ಳೆ ಎಲ್ಲ ಸಿಂಗದಲ್ಲೂ ಬೇರೆ ಮ್ಯೂಸಿಕ್ ನಲ್ಲಿ ಹಾಡಾಡ್ಕೊಂಡಿದ್ದೆ. ಕಲಕಾರಲ್ಲಿ ಮ್ಯೂಸಿಕ್ ಮಾಡಕ್ಕೆ ಅವಕಾಶ ಕೊಟ್ಟು ದೊಡ್ಡ ತುಂಬಾ ಥ್ಯಾಂಕ್ಸ್ ಚಿತ್ರಸಂತೆಗೆ ನಮ್ಗೆ ಈ ಅವಾರ್ಡ್ ಕೊಟ್ಟಿದ್ದಕ್ಕೆ. ದ ಮೋಸ್ಟ್ ಪ್ರಾಮಿಸಿಂಗ್ ಮ್ಯೂಸಿಕ್ ಡೈರೆಕ್ಟರ್ ಗೋಸ್ ಟು ಚಂದನ್ ಶೆಟ್ಟಿ. ದಯವಿಟ್ಟು ಜೋರಾಗಿ ಜಪಾರಿ. ಕಲಾವಿದರಿಗೆ ಸಂಭಾವನೆಗಿಂತ ಅವ್ರು ಮಾಡೋ ಕೆಲಸಕ್ಕೆ ಅಪ್ರಿಸಿಯೇಷನ್ ಕೊಟ್ರೆ ಜಾಸ್ತಿ ಖುಷಿ ಆಗುತ್ತೆ. ಅಂತದಲ್ಲಿ ನಮ್ಮ ಚಿತ್ರಸಂತೆ ಅವರು ನಮ್ಮ ಸೀಸರ್ ಸಿನಿಮಾದ ಹಾಡುಗಳನ್ನ ಕೇಳಿ ನಮ್ಗೆ ಮೋಸ್ಟ್ ಪ್ರಾಮಿಸಿಂಗ್ ಮ್ಯೂಸಿಕ್ ಡೈರೆಕ್ಟರ್ ಅನ್ನೋ ಒಂದು ಅವಾರ್ಡ್ ಕೊಟ್ಟಿದ್ದಾರೆ. ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ. ಥ್ಯಾಂಕ್ ಯು ಸೋ ಮಚ್. ನಾನು ಪ್ರೊಡ್ಯೂಸ್ ಮಾಡಕ್ಕೆ ಮುಂಚೆ ಜನರಲ್ಲಿ ಎರಡು ವಿಷಯ ನೋಡ್ತೀನಿ. ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿದೆ, ಮನೆಯಲ್ಲಿ ಎಷ್ಟು ಜುವೆಲ್ಸ್ ಇದೆ, ಇಷ್ಟು ಮಾತ್ರ ನೋಡ್ಕೊಂಡು ಅದನ್ನ ಕ್ಯಾಲ್ಕುಲೇಟ್ ಮಾಡಿ ಸಿನಿಮಾ ಮಾಡೋದು. 30 lakh ಅಂದ್ರೆ 30 lakh ಸಿಗ್ತು, 20 lakh ಅಂದ್ರೆ 20 lakh ಸಿಗ್ತು. ಇದೇ ನಾನು ಮಾಡೋದು. ಚಿತ್ರಸಂತೆ ಯೂಟ್ಯೂಬ್ ಚಾನೆಲ್ ಲಾಂಚ್ ಆಗಿದೆ. ಸೊ ನೀವೆಲ್ಲರೂ ಪ್ಲೀಸ್ ಫಾಲೋ ದ ಯೂಟ್ಯೂಬ್ ಚಾನೆಲ್, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ನಿಮ್ಗೆ ಐ ಮೀನ್ ಚಿತ್ರರಂಗದ ಬಗ್ಗೆ ಎಲ್ಲ ನ್ಯೂಸ್ಗಳು ಆಲ್ರೆಡಿ ನಿಮಗೆ ಸಿಗ್ತಾ ಇದೆ, ಬಟ್ ಇನ್ನಷ್ಟು ಎಂಟರ್ಟೈನಿಂಗ್ ನ್ಯೂಸ್ ನಿಮಗೆ ಬೇಕು ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಟು ದ ಚಿತ್ರಸಂತೆ ಯೂಟ್ಯೂಬ್ ಚಾನೆಲ್. ಸಿನಿಮಾಗೆ ಸಂಬಂಧಪಟ್ಟಂತಹ ಬಿಸಿ ಬಿಸಿ ಸುದ್ದಿಗಳಿಗಾಗಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ಚಿತ್ರಸಂತೆ ಯೂಟ್ಯೂಬ್ ಚಾನೆಲ್ನ ನೋಡಿ, ಸಬ್ಸ್ಕ್ರೈಬ್ ಆಗಿ ಜೊತೆಗೆ ಶೇರ್ ಮಾಡಿ. ಥ್ಯಾಂಕ್ ಯು. ನೀವು ಇನ್ನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.